ಶೈಕ್ಷಣಿಕ ಜಿಲ್ಲೆ ಚಿಕ್ಕೋಡಿ ಪಟ್ಟಣದಲ್ಲಿ ಇಂದು ಮಹಿಳಾ ಮಕ್ಕಳ ಅಭಿವೃದ್ಧಿ ಇಲಾಖೆ ಸಚಿವೆ ಶಶಿಕಲಾ ಜೊಲ್ಲೆ ಹಾಗೂ ಸಂಸದ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಪತ್ರಿಕಾಗೋಷ್ಠಿಯನ್ನ ಏರ್ಪಡಿಸಿ ಮಾತನಾಡಿದ ಅವರು, COVID-19 ಮುಂದುವರೆದ ಚೀನಾ, ಇಟಲಿ, ಅಮೆರಿಕ ಸೇರಿದಂತೆ ಇತರೆ ದೇಶಗಳಲ್ಲಿ ವ್ಯಾಪಕವಾಗಿ ಹರಡಿದೆ. ಇದರಿಂದ ಸಾಕಷ್ಟು ಜನರು ಸಾವಿಗೀಡಾಗಿದ್ದು ಪ್ರಧಾನಿ ಮೋದಿ ಅವರು ಮುಂಜಾಗ್ರತೆ ಕ್ರಮವಾಗಿ ನಮ್ಮ ದೇಶದಲ್ಲಿ ಲಾಕ್ಡೌನ್ ಮಾಡಿದ್ದಾರೆ. ಕೊರೋನಾ ವ್ಯಕ್ತಿಗಳಿಗೆ ಟ್ರೀಟ್ ಮಾಡುವ ಮೂಲಕ ವೈದ್ಯರು ಮತ್ತು ನರ್ಸ್ ಅವರ ಶ್ರಮ ಬಹಳ ದೊಡ್ಡದು. ಆರೋಗ್ಯ ಹಾಗೂ ಪೊಲೀಸ್ ಇಲಾಖೆಗೆ ಅಭಿನಂದನೆಗಳನ್ನು ತಿಳಿಸಿದ ಸಚಿವರು ಹಾಗೂ ಸಂಸದರು, ಇದೇ ವೇಳೆ April 5 ರವಿವಾರ ರಾತ್ರಿ 9 ನಾವೆಲ್ಲರೂ ಒಟ್ಟಾಗಿದ್ದೇವೆ ಎಂದು ಸಾರಲು ಬೆಳಕಿನ ಕ್ರಾಂತಿ ಮಾಡಬೇಕಾಗಿದೆ ಎಂದು ತಿಳಿಸಿದ್ದಾರೆ. ನಮ್ಮ ದೇಶದ ಎಲ್ಲಾ ಜನರು ಲೈಟ್ ಆಫ್ ಮಾಡಿ ಮೇಣದ ಬತ್ತಿ ಅಥವಾ ಟಾರ್ಚ್ ಮೂಲಕ ಮನೆಯ ಮುಂದೆ ನಿಂತು ಬೆಳಕಿನ ಜ್ಯೋತಿ ಬೆಳಗಿಸಬೇಕಿದೆ ಎಂದು ಸಚಿವರು ಹಾಗೂ ಸಂಸದರು ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿಯನ್ನು ಹೊರಹಾಕಿದ್ದಾರೆ. ಕೊರೋನಾ ವೈರಸ್ ಇದು ಕಳೆದ 1-2 ಏನು ಎಲ್ಲ ಕಡೆಗೂ ಕೂಡ ಈ ಮಹಾಮಾರಿಯ ಬಗ್ಗೆ ಚರ್ಚೆ ನಡೀತಾ ಇದೆ. ಕಳೆದ 1 ನಮ್ಮ ಭಾರತ ದೇಶದಲ್ಲೂ ಕೂಡ ಇದು ಪ್ರವೇಶ ಮಾಡಿ ಈಗಾಗಲೇ ಅನೇಕ ಕಡೆಗಳಲ್ಲಿ ಸಮಸ್ಯೆಯನ್ನು ಎದುರಿಸ್ತಾ ಇದ್ದೀವಿ. ಮನೆಗೆ ಸರ್ವೈವ್ ಬಂದರು ಅಂತ ಯಾವುದೇ ಒಂದು ತಪ್ಪು ಕಲ್ಪನೆ ಇಲ್ಲದೇ ಅವರಿಗೆ ನೀವು ಸಹಕಾರ ಮಾಡಿದರೆ ಈ ಕರೋನಾ ವೈರಸ್ಸನ್ನು ತಡೆಗಟ್ಟುವುದರಲ್ಲಿ ಇಡೀ ದೇಶದ ಜನತೆ ಮತ್ತು ಕರ್ನಾಟಕದ ಜನತೆ ಕೈ ಜೋಡಿಸಿದಾಗ ಮಾತ್ರ ಈ ಮಹಾಮಾರಿಯನ್ನು ಆದಷ್ಟು ಬೇಗ ನಾವು ಮುಕ್ತವಾಗೋದಕ್ಕೆ ಸಾಧ್ಯ ಆಗ್ತದೆ. ಆ ರೀತಿಯಲ್ಲಿ ಆ ಒಂದು ಹೆಣ್ಣು ಮಕ್ಕಳಿಗೆ ತಾವೆಲ್ಲರೂ ಕೂಡ ಒಂದು ಸಪೋರ್ಟನ್ನು ಕೊಡಬೇಕು. ಒಂದು ಪ್ರಮಾಣ ನಮ್ಮ ಜಿಲ್ಲೆಯಲ್ಲಿ ಕಂಡು ಬಂದಿಲ್ಲ, ಆದರೆ ಈಗೇನು 33 ನಾವು ಪ್ರಯೋಗಾಲಯಕ್ಕೆ ಕಳಿಸಿದ್ದೀವಿ, ಆ ರಿಪೋರ್ಟ್ ಏನು ಬರ್ತದೆ ಅನ್ನೋದು ಬಹಳ ಮಹತ್ವದ್ದು. ಆ ರಿಪೋರ್ಟ್ನಲ್ಲಿ ಎಲ್ಲವೂ ಕೂಡ ನೆಗೆಟಿವ್ ಆಗಿ ಬಂತು ಅಂತಂದರೆ ನಮ್ಮ ಜಿಲ್ಲೆ ಒಂದು ಸಮಾಧಾನಕರವಾದಂಥ ಉಸಿರನ್ನು ಬಿಡುವಂಥ ನಿಟ್ಟಿನಲ್ಲಿ ನಾವು ಇರ್ತೀವಿ. ಅದರಲ್ಲಿ ಏನಾದರೂ ಪಾಸಿಟಿವ್ ಆಗಿ ಬಂದರೆ ನಾವು ಇನ್ನೂ ಕೂಡ ಹೆಚ್ಚಿನ ರೀತಿಯಲ್ಲಿ ಸೋಷಿಯಲ್ ಡಿಸ್ಟೆನ್ಸ್ ಮೇಂಟೈನ್ ಮಾಡುವಂಥದ್ದು, ಆಮೇಲೆ ಯಾರು ಪಾಸಿಟಿವ್ ಇದ್ದಾರೆ ಅವರಿಗೆ ಸಂಪರ್ಕದಲ್ಲಿ ಇರುವಂಥವ್ರು ಯಾರ್ಯಾರಿದ್ದಾರೆ ಅನ್ನುವಂಥ ಹುಡುಕಾಟ ಆಗಬೇಕು. ಅದಕ್ಕೆ ಇನ್ನು ಮುಂದಿನ ದಿನಗಳು ಬಹಳಷ್ಟು ಎಚ್ಚರಿಕೆಯ ದಿನಗಳಾಗಿದ್ದಾವೆ. ಅದಕ್ಕೆ ನಾನು ಎಲ್ಲರಲ್ಲೂ ಕೂಡ ವಿನಂತಿ ಮಾಡೋದೇನು ಅಂತಂದರೆ, ನಮ್ಮ ಆರೋಗ್ಯ ಇಲಾಖೆಯ ಆದೇಶದಂತೆ ನಮ್ಮೆಲ್ಲ ಆಶಾ ಕಾರ್ಯಕರ್ತೆ ಮತ್ತು ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಪ್ರತಿಯೊಂದು ಗ್ರಾಮ ಪಂಚಾಯಿತಿಯ ಮಟ್ಟದಲ್ಲಿ ಟಾಸ್ಕ್ ಫೋರ್ಸ್ನಲ್ಲಿ ನಮ್ಮ ಟೀಚರ್ಸ್ ಇರ್ತಾರೆ, ಆಶಾ ಕಾರ್ಯಕರ್ತೆಯರಿರ್ತಾರೆ ಅಂತ ನಾನು ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ. ಯಾಕಂದರೆ ಅವಳೊಬ್ಬಳು ಹೆಣ್ಮಗಳಾಗಿ ನಾನು ಉದಾಹರಣೆಗೆ ಹೇಳೋದಾದರೆ ಎಲ್ಲ ಅಧಿಕಾರಿಗಳು ಅಂದರೆ ಒಂದು ಮನೆಯಲ್ಲಿ ಒಬ್ಬ ತಂದೆ ಹೊರಗಡೆ ಇದ್ದಾಗ ಮನೆಯನ್ನು ಸಮರ್ಪಕವಾಗಿ ಒಬ್ಬ ತಾಯಿ ಅದನ್ನು ಸರಿದೂಗಿಸ್ಕೊಂಡು ಹೋಗ್ತಾಳೆ. ಆದರೆ ಇಲ್ಲಿ ಆಶಾ ಕಾರ್ಯಕರ್ತೆ ಇರ್ಬೋದು, ಅಂಗನವಾಡಿ ಕಾರ್ಯಕರ್ತೆ ಇರ್ಬೋದು, ಅವಳು ಒಬ್ಬ ತಾಯಿಯಾಗಿ ಮನೆ ಜವಾಬ್ದಾರಿ ಜೊತೆಗೆ ನಮ್ಮ ನಾಡಿನ ಜವಾಬ್ದಾರಿಗೋಸ್ಕರ ಅವರು ಹೊರಗಡೆ ಬಂದು ಓಡಾಡ್ತಿರ್ಬೇಕಾದ್ರೆ ಅದು ಬಹಳಷ್ಟು ಒಂದು ಅವರಿಗೆ ಸಲ್ಯೂಟ್ ಅಂದರೆ ಹ್ಯಾಟ್ಸ್ ಆಫ್ ಹೇಳುವಂಥದ್ದು, ಅವರಿಗೆ ಅಭಿನಂದನೆ ಹೇಳುವಂಥದ್ದು. ಅಂಥದ್ರಲ್ಲಿ ಅಂಥ ಹೆಣ್ಮಕ್ಳಿಗೆ ಯಾವುದೇ ರೀತಿ ತೊಂದರೆ ಆಗದೆ ಇರತಕ್ಕಂಥ ರೀತಿಯಲ್ಲಿ ಎಲ್ಲ ಜನರು ಕೂಡ ಅವರಿಗೆ ಸಪೋರ್ಟಿವ್ ಆಗಿ ನಿಂದಿರಬೇಕು, ಅವರಿಗೆ ಸಹಾಯ ಸಹಕಾರ ಮಾಡಬೇಕು, ಯಾವುದೇ ರೀತಿಯ ತಪ್ಪು ಕಲ್ಪನೆಯನ್ನು ಮಾಡಿಕೊಳ್ಳದೇನೆ ಈ ಒಂದು ಕರೋನಾ ವೈರಸ್ಸನ್ನು ತಮ್ಮ ಗಮನದಲ್ಲಿಟ್ಕೊಂಡು ಇದರಿಂದ ದೂರ ಆಗೋದಕ್ಕೆ ನಾವೆಲ್ಲರೂ ಕೂಡಿ ಹೋರಾಟ ಮಾಡಬೇಕು. ಅದಕ್ಕೆ ಇದನ್ನು ಯಾರಿಗಾದರೂ ಪಾಸಿಟಿವ್ ಬಂದರೆ ಅಲ್ಲಿ ಸುಮಾರು ಒಬ್ಬ ಡಾಕ್ಟ್ರಿಂದ ಹಿಡ್ಕೊಂಡು 15 ಕಿಟ್ಗಳು ಅಂದರೆ ಡಾಕ್ಟರ್ಗಳು ಹಾಕುವಂತಹ ಏನು ಮುಂಜಾಗ್ರತಾ ಅವರ ಕಿಟ್ಗಳಿದ್ದಾವೆ ಆ ರೋಗಿಯನ್ನು ಟ್ರೀಟ್ ಮಾಡಬೇಕಾದ್ರೆ. ಯಾಕಂದರೆ ಗುಲ್ಬರ್ಗಾದಲ್ಲಿ ಫಸ್ಟ್ ಪಾಸಿಟಿವ್ ಆದಾಗ ಆ ವ್ಯಕ್ತಿಗೆ ಒಂದು ಆರೋಗ್ಯ ತಪಾಸಣೆಯನ್ನು ಮಾಡಿದಂಥ ವೈದ್ಯರಿಗೂ ಕೂಡ ರೋಗ ಹರಡಿರುವಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಈ ಕರೋನಾ ವೈರಸ್ಗೋಸ್ಕರ ಹೋರಾಟದಲ್ಲಿ ಅವರು ಬಹಳಷ್ಟು ಮುನ್ನೆಚ್ಚರಿಕೆ ಕ್ರಮಗಳನ್ನು ತಗೊಂಡು ಈಗಾಗಲೇ BPL ಕಾರ್ಡ್ನವರಿಗೆ ರೇಷನ್ ಕೊಡುವಂಥದ್ದು ಇರ್ಬೋದು, ಇವತ್ತಿನಿಂದ ನಮ್ಮ KMF ಏನು ಬಡ ಕುಟುಂಬಗಳಿದ್ದಾವೆ ಅವರಿಗೆ ಹಾಲಿನ ಪೌಡರ್ ವಿತರಣೆ ಮಾಡುವಂಥದ್ದು, ಬರ್ತಕ್ಕಂಥ ದಿನಮಾನಗಳಲ್ಲಿ ಏನು ಪೆನ್ಷನ್ ಧಾರಕರಿದ್ದಾರೆ ಮತ್ತು ಕಟ್ಟಡ ಕಾರ್ಮಿಕರಿದ್ದಾರೆ ಅವರು ಕೂಡ ಇವತ್ತಿನಿಂದ ಪ್ರಾರಂಭಗೊಂಡಿದೆ. ಎಲ್ಲೂ ಕೂಡ ಯಾವುದೇ ಜನರಿಗೂ ಕೂಡ ತೊಂದರೆ ಆಗದೇ ಇರತಕ್ಕಂಥ ರೀತಿಯಲ್ಲಿ ನಮ್ಮ ಮುಖ್ಯಮಂತ್ರಿಗಳು ಒಳ್ಳೆಯ ರೀತಿಯಿಂದ ಕೆಲಸಗಳ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಮತ್ತು ಇದರ ಜೊತೆಗೆ ನನ್ನ ಅಂಗನವಾಡಿಯ ಕಾರ್ಯಕರ್ತೆಯರು ಕೂಡ ಈಗ ಅಂಗನವಾಡಿ ಕ್ಲೋಸ್ ಇರೋದ್ರಿಂದ ಆ ಮಕ್ಕಳಿಗೆ ಏನು ರೇಷನ್ ಹತ್ತದೆ ಅದನ್ನು ಮನೆ ಮನೆಗೆ ಹೋಗಿ ತಲುಪಿಸುವಂತಹ ಒಂದು ಪ್ರಾಮಾಣಿಕ ಕಾರ್ಯವನ್ನು ಕೂಡ ಅವರು ಮಾಡ್ತಾ ಇದ್ದಾರೆ. ಪ್ರತಿಯೊಂದು ಮನೆಗಳಿಗೆ ಹೋಗಿ ಅಲ್ಲಿ ಬೇಕಾದಂಥ ರೇಷನನ್ನು ಮುಟ್ಟಿಸಿ, ಗರ್ಭಿಣಿ ತಾಯಂದಿರಿದ್ರೆ ಅವ್ರಿಗೂ ಕೂಡ ರೇಷನನ್ನು ಮುಟ್ಟಿಸಿ, ನಮ್ಮ ಅಂಗನವಾಡಿಯಿಂದ ಯಾವ್ಯಾವ
ಸವಲತ್ತುಗಳಿತ್ತು ಅದನ್ನೆಲ್ಲಾನು ಕೂಡ ಅವರು ಮನೆ ಮನೆಗೆ ಹೋಗಿ ಕೊಡುವಂತ ಒಂದು ಪ್ರಯತ್ನವನ್ನ ಅವ್ರು ಮಾಡ್ತಾ ಇದಾರೆ. ಇದರ ಜೊತೆಗೆ ಅಂಗನವಾಡಿಗೆ ರೇಷನ್ ಸಪ್ಲೈ ಆಗ್ಬೇಕು ಅಂತಂದ್ರೆ MSPTCಗಳು ಬಹಳ ಮುಖ್ಯವಾದಂತದ್ದು. ಈ ಎಲ್ಲ MSPTCಗಳು ಕೂಡ ಇಂಥ ಒಂದು ವ್ಯವಸ್ಥೆಯಲ್ಲೂ ಕೂಡ ಅವರು ಗೋಡೌನ್ಗೆ ಬಂದು ಆ ದವಸ ಧಾನ್ಯಗಳನ್ನ ಕ್ಲೀನ್ ಮಾಡಿ ಅಂಗನವಾಡಿಗೆ ತಲುಪಿಸುವಂತ ಕಾರ್ಯವನ್ನ ಆ ಎಲ್ಲ ತಾಯಂದ್ರು ಕೂಡ ಮಹಿಳೆಯರು ಕೂಡ ಮಾಡ್ತಾ ಇದ್ದಾರೆ. ಹೀಗೆ ಈ ಕರೋನಾ ವೈರಸ್ ಅನ್ನ ಹೊಡೆದೋಡಿಸ್ಬೇಕಾದ್ರೆ ಒಬ್ಬರಿಂದ ಮಾತ್ರ ಆಗುವಂತದ್ದು ಇದೆ. ಅದಕ್ಕೆ ನಾವು ಮನೆಯಲ್ಲಿ ಒಬ್ಬರೇ ಇರ್ಬೋದು, ಆದ್ರೆ ಇದ್ರ ಹೋರಾಟದಲ್ಲಿ ಇಡೀ ಜಗತ್ತು ನಾವೆಲ್ಲರೂ ಒಂದುಗೂಡಿ ನಾವು ಮಾಡ್ತಾ ಇದ್ದೀವಿ, ನಾವೆಲ್ಲರೂ ಸೇರ್ಕೊಂಡಿದೀವಿ ಅನ್ನೋಂತ ಒಂದು ಸಂದೇಶ ನಮ್ಮ ಭಾರತ ದೇಶದ ಜನರಿಗೆ ಹೋಗ್ಬೇಕು ಅಂತ ಹೇಳಿ ಒಂದೇ ಎಲ್ಲರೂ ಕೂಡ ಒಂದೇ ಟೈಮಲ್ಲಿ ಲೈಟ್ ಆಫ್ ಮಾಡಿ ಎಲ್ಲರೂ ಬೆಳಕನ್ನ ಚೆಲ್ಲೋದ್ರ ಮುಖಾಂತರ ನಾವೆಲ್ಲರೂ ಒಂದು ಅಂತಕ್ಕಂಥ ಭಾವನೆ ಬರಬೇಕು ಅನ್ನೋಂತ ಒಂದು ಧೈರ್ಯ ತುಂಬತಕ್ಕಂತ ಒಂದು ಸಂದೇಶವನ್ನ ಪ್ರಧಾನಿಗಳು ಕೂಡ ಇವತ್ತು ನಮ್ಗೆ ಕೊಟ್ಟಿದ್ದಾರೆ. ಬ್ಯೂರೋ ರಿಪೋರ್ಟ್, ಭೀಮಸೇನ್ ಕಾಂಬಳೆ, S9 TV, ಚಿಕ್ಕೋಡಿ.